ಫ್ರೆಂಡ್ಸ್ ಫ್ರೆಂಡ್ಸ್ ನಮಸ್ಕಾರ. ನಮ್ಮಲ್ಲಿ ಒಂದು ಗಾಡಿ ಬಂದಿದೆ, ZDI+ ಗಾಡಿ ಬಂದಿದೆ. 25 ಮಾಡಲ್ಲು, ಕಿಲೋಮೀಟರ್ ಕಮ್ಮಿನೇ ಓಡಿರೋದು. ಸೊ ಇದು ಏನಂದರೆ ಕ್ಲಚ್ಚಿನ ಸಡನ್ ಬಿಡೋದ್ರಿಂದ ಒಂದು ಪ್ರಾಬ್ಲಮ್ ಕ್ರಿಯೇಟಿವಿಟಿ ಆಗಿದೆ. ಸೊ ಏನಪ್ಪ ಅಂದರೆ ಒಂದು 1050 RPM ರೈಸ್ ಮಾಡ್ತಾ ಇದ್ದೀನಿ ನೋಡಿ. ಕರೆಕ್ಟಾಗಿ 1050 RPM ಅಲ್ಲಿ ನಾಯ್ಸ್ ಬರ್ತಾ ಇದೆ. ಸೊ 1100 1050 ಇದು ಇಂಜಿನ್ ಗಾರ್ಡ್ ಹತ್ರ ಇದೆ. ನನಗೆ ಒಂದು ಸ್ಟೋನ್ ಸಿಕ್ತು. ಸರಿ, ಇದರದೇ ಪ್ರಾಬ್ಲಮ್ ಇದೆ ಅಂತ ನಾನು ನೆಕ್ಸ್ಟ್ RPM ಒಂದೊಂದು ಬೈ ಚೆಕ್ ಮಾಡ್ಕೊಂಡು ಹೋಗ್ತಾ ಇದ್ರೆ, ಸೊ ಪೆಟ್ರೋಲ್ ಪೈಪು, ಫರ್ಜಿ ವಾಲ್ವು, EGR ವಾಲ್ವು ಎಲ್ಲ ಅದರದ್ದು ನಾಯ್ಸ್ ಇದೆ ಡಿಸ್ಕನೆಕ್ಟ್ ಮಾಡಿ ಒಂದೊಂದು ಬೈ ಚೆಕ್ ಮಾಡ್ತಾ ಇದೆ. ಸೊ ಲಾಸ್ಟಿಗೆ ನನಗೆ ಸಿಕ್ಕಿರೋದು ಏನಪ್ಪ ಅಂದರೆ, ಗೇರ್ ಬಾಕ್ಸ್ ಮೌಂಟಿಂಗ್ ಬರುತ್ತೆ ಲೆಫ್ಟ್ ಸೈಡಲ್ಲಿ, ಬ್ಯಾಟ್ರಿ ಕೆಳಗಡೆ ಇಂಜಿನ್ ಬೆಡ್ಡಿಂಗ್ ಅಂತ ಹೇಳ್ತೀವಲ್ಲ, ಇಂಜಿನ್ ಬೆಡ್ಡಿಂಗ್, ಗೇರ್ ಬಾಕ್ಸ್ ಬೆಡ್ಡಿಂಗ್ ಅಂತ. ಸೊ ಇಂಜಿನ್ ಬೆಡ್ಡಿಂಗ್ 2 ಬರುತ್ತೆ, ಗೇರ್ ಬಾಕ್ಸ್ ಮೌಂಟಿಂಗ್ ಲೆಫ್ಟ್ ಸೈಡಲ್ಲಿ ಬರುತ್ತೆ. ಸೊ ಈ ಗೇರ್ ಬಾಕ್ಸ್ ಬೆಡ್ಡಿಂಗ್ನ ಏನು ಮಾಡಿದ್ದೀನಿ, ಸ್ವಲ್ಪ ಪ್ರೆಸ್ ಮಾಡಿ ಹಿಡ್ಕೊಂಡ್ರೆ ಸೌಂಡ್ ಹೋಯ್ತು. ಸೊ ಡಯಾಗ್ನಸ್ ನಮಗೆ ಕೌಂಟರ್ ಮೆಜರ್ ಎಕ್ಸಾಕ್ಟ್ ಆಗಿ ಸಿಕ್ಕಿರೋದು ಏನಪ್ಪ ಅಂದರೆ, ಅದು ಗೇರ್ ಬಾಕ್ಸ್ ಮೌಂಟಿಂಗು ಪ್ರೆಸ್ ಆಗಿದೆ. ಸೊ ಅದು ವೈಬ್ರೇಷನ್ ಕ್ರಿಯೇಟಿವಿಟಿ ಅಲ್ಲಿಂದ ಬರ್ತಾ ಇದೆ. ಎಕ್ಸಾಕ್ಟ್ ಆಗಿ ನಮಗೆ ಕೌಂಟರ್ ಮೆಜರ್ ಸಿಕ್ಕಿರೋದಂದರೆ ಗೇರ್ ಬಾಕ್ಸ್ ಮೌಂಟಿಂಗ್. ಸೊ ಗೇರ್ ಬಾಕ್ಸ್ ಮೌಂಟಿಂಗ್ ಇಷ್ಟು ಕಮ್ಮಿ ಕಿಲೋಮೀಟ್ರಲ್ಲಿ ಓಡಿದ್ರೆ ನಾವು ರ್ಯಾಶ್ ಡ್ರೈವ್ ಮಾಡೋದ್ರಿಂದ ಕೆಲವೊಂದು ಟೈಮಲ್ಲಿ ಏನಾಗುತ್ತೆ, ವೈಬ್ರೇಷನ್ ಶುರು ಆಗುತ್ತೆ. ಸೊ ಈ ವೈಬ್ರೇಷನ್ ಶುರು ಆಗಿರೋದು ಏನಂದರೆ, ಗಾಡಿ ತುಂಬ ಹಳೆಯದೆಲ್ಲ ಸ್ವಲ್ಪ ವೈಬ್ರೇಷನ್ ಬರ್ತಾ ಇದೆ. ಸೊ ಇವಾಗ ನಾವು ಏನು ಮಾಡಬೇಕಂದ್ರೆ, ಒಂದು ಬೆಡ್ಡಿಂಗ್ನ ಚೇಂಜ್ ಮಾಡಬೇಕು. ಬೆಡ್ಡಿಂಗ್ನ ಚೇಂಜ್ ಮಾಡಿ ನಿಮಗೆ ಪ್ರಾಬ್ಲಮ್ ತೋರಿಸ್ತೀನಿ ನೋಡಿ. ಕರೆಕ್ಟಾಗಿ ಅದನ್ನು ಓಪನ್ ಮಾಡಿ ಎಷ್ಟು ಪ್ರೆಸ್ ಆಗಿದೆ ಅಂತ ತೋರಿಸ್ತೀನಿ ನೋಡಿ. ಸೊ ಬೆಡ್ಡಿಂಗು ಡಯಾಗ್ನಸ್ ಆಗಿದೆ, ಓಪನ್ ಮಾಡಿ ನಿಮ್ಗೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್.